ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ. ಈ ವಿಡಿಯೋ ಮಾಡ್ತಿರೋ ಕಾರಣ ಏನಂದರೆ, ಈಗ ಹೊಸದಾಗಿ ಯಾರ್ಯಾರು ನೇರ ಪ್ರಸಾರ ಕಾರ್ಯಕ್ರಮ ಮಾಡ್ತಾಯಿರ್ತಾರೆ ಅವರಿಗೆ ಒಂದು ಸಹಾಯ ಆಗಲಿ ಅಂತ ಹೇಳಿ ನನಗೆ ಗೊತ್ತಿರೋ ಅಷ್ಟು ವಿಷಯನ ಈಗ ಒಂದು ವರ್ಷದ ಎರಡು ತಿಂಗಳ ಹತ್ರ ಮಾಡ್ತಾಯಿದ್ದೀನಿ ನೇರ ಪ್ರಸಾರ ಕಾರ್ಯಕ್ರಮ. ನಿಮಗೂ ಗೊತ್ತು ಏನೇನು ಸಮಸ್ಯೆ ಇರ್ತದೆ, ಏನೇನು ಮಾಡಬೇಕು ಅಂತ ಹೇಳಿ. ನಿಮಗೆ ಫ್ರೆಂಡ್ಸ್ ಯಾರ್ಯಾರು ಅವರೆ, ನಿಮ್ಮ ಹುಡುಗರು ಯಾರ್ಯಾರು ಹೊಸದಾಗಿ ಸ್ಟ್ರೀಮ್ ಮಾಡ್ತಾವ್ರೆ, ಅವರಿಗೆಲ್ಲರಿಗೂ ಹೇಳ್ರಿ, ಇದನ್ನ ನೋಡಕ್ಕೆ ಹೇಳ್ರಿ, ಅವರಿಗೆ ಟ್ಯಾಗ್ ಮಾಡಿರಿ, ಇಲ್ಲ ಶೇರ್ ಮಾಡ್ತೀರಾ ಏನು ಮಾಡ್ತೀರಾ ನಿಮ್ಗೆ ಬಿಟ್ಟಿರೋದು. ಆದಷ್ಟು ಶೇರ್ ಮಾಡಿದ್ರೆ ಅವ್ರಿಗೂ ಉಪಯೋಗ ಆಗುತ್ತೆ. ಮೊದಲನೇದಾಗಿ ಹೇಳಬೇಕಂದ್ರೆ, ನೇರ ಪ್ರಸಾರ ಮಾಡ್ತೀರಾ ಅಂದರೆ ಲೈವ್ ಸ್ಟ್ರೀಮ್ ಮಾಡ್ತೀರಾ ಅಂದರೆ ಒಂದು ಕ್ವಾಲಿಟಿ ಇಂಪಾರ್ಟೆಂಟು, ಮತ್ತು ಕಮ್ಯುನಿಕೇಷನ್ ಮೈಕು ಹೆಡ್ಫೋನು ಚೆನ್ನಾಗಿರಬೇಕು. ಆಮೇಲೆ ಪಿ ಸಿ ಗಿಸಿ ಇತ್ತಂದರೆ ನಿಮ್ಗೆ ಅಡ್ಡಿಲ್ಲ. ಲ್ಯಾಪ್ಟಾಪ್ ಇದ್ದರೆ ಓಕೆ, ಒಳ್ಳೆ ಲ್ಯಾಪ್ಟಾಪ್ ಇದ್ದರೆ, ಇಲ್ಲ ಗೇಮಿಂಗ್ ಲ್ಯಾಪ್ಟಾಪ್ ಇದ್ದರೆ ಸ್ಟ್ರೀಮ್ ಮಾಡೋಕೆ ಬೆಟ್ರ್ ಆಗುತ್ತೆ. ಏನಕ್ಕೆ ಅಂದರೆ ನಿಮ್ಗೆ ಗೊತ್ತು, ಟರ್ನಿಪಲ್ ಮಾಡೋದು ಕಷ್ಟ, ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಬೇರೆ ಆಪ್ಷನ್ ಇಲ್ಲ, ಚಾಟ್ ಓದಬೇಕು ಅಂದರೆ ಅದನ್ನ ಮಾಡಲೇಬೇಕು, ಅದಕ್ಕೋಸ್ಕರ ನಾನು ಮಾಡ್ತಾಯಿರೋದು. ಮತ್ತೇನಂದರೆ ಬೇರೆ ಇದೆ, ಗ್ಲಿಪ್ ಅಂತ ಇದೆ, ಅದರಲ್ಲೂ ಮಾಡ್ಬೋದು. ಮತ್ತೇನಂದರೆ ಎಲ್ಲ ಫೈವ್ ಜಿಲ್ ಮಾಡ್ತೀನಿ ಅಂತಾರೆ, ಫೈವ್ ಜಿಲೆಲ್ಲ ಮಾಡ್ಬೋದು, ಆದರೆ ಅದೇನಂದರೆ ಫ್ರೀ ಕೊಡೋ ಅಷ್ಟು ತನಕ. ಆಮೇಲೆ ಫ್ರೀ ಹೋಯ್ತಂದರೆ ನೀವು ಮತ್ತೆ ವೈಫೈ ಹಾಕಿಸ್ಲೇಬೇಕು. ವೈಫೈ ಇದ್ದರೆ ಒಳ್ಳೆಯದು, ವೈಫೈಯಿಂದ ನೀವು ಚೆನ್ನಾಗಿ ಒಳ್ಳೆ ಕ್ವಾಲಿಟಿನೂ ಕೊಡ್ಬೋದು, ಫ್ಲಕ್ಚುಯೇಷನ್ ಆಗಲ್ಲ. ಮತ್ತೇನಂದರೆ ಈಗ ಕಟ್ ಆಗಿರೋದಿರ್ಬೋದು, ಈಗ ಏನಂತಾರೆ ಪಿಂಗ್ ಹೈ ಬರೋದಿರ್ಬೋದು, ಆ ಥರ ಆಗಲ್ಲ. ನೋಡಿ ಹೇಳ್ರಿ, ಆದಷ್ಟು ಈ ಮಿನಿಮಮ್ ಏನಂದರೆ 4-5 ಅವರ್ ಮಾಡಬೇಕು, ಆಯಿತಾ? 4-5 ಅವರ್ ಮಾಡೋದ್ರಿಂದನೇ ನಿಮಗೆ ಏನಂದರೆ ಹೊಸಬ್ರಿಗೂ ತಲುಪುತ್ತೆ ವಿಡಿಯೋ. ಮತ್ತೇನಂದರೆ ನಿಮಗೆ ವಾಚ್ ಅವರ್ಸ್ ಅಂತ ಇರುತ್ತಲ್ಲ, ಅದಕ್ಕೆ ಬೇಗ ಕಂಪ್ಲೀಟ್ ಆಗುತ್ತೆ. ಒಂದು ದಿನಕ್ಕೆ ಏನಂದರೂ 10-11 ಅವರ್ ಕಂಪ್ಲೀಟ್ ಮಾಡ್ತೀರಾ ಅಂದರೆ ಆರಾಮಾಗಿ ನಿಮಗೆ 1 ವರ್ಷದೊಳಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. 1000 ಸಬ್ಸ್ಕ್ರೈಬರ್ಸು ನೀವು ಟೆನ್ಷನೇ ಮಾಡ್ಕೋಬೇಡಿ. ಏನಂದರೆ ದಿನ ಒಂದು ವಿಡಿಯೋ ಅಥವಾ 2 ವಿಡಿಯೋ ಶಾರ್ಟ್ಸ್ ವಿಡಿಯೋಸು ಒಂದೇ ಹಾಕ್ತೀರ ಅಂದರೆ ಒಂದೇ ಹಾಕಿ, 2 ಹಾಕ್ತೀರಿ ಅಂದರೆ 2 ಹಾಕಿ, ಆದರೆ ಒಂದೇ ಟೈಮಿಂಗ್ ಹಾಕಬೇಕು. ಟೈಮಿಂಗ್ ಮಾತ್ರ ಚೇಂಜ್ ಮಾಡಬಾರ್ದು, ಟೈಮಿಂಗ್ ಚೇಂಜ್ ಮಾಡಿದ್ರೆ ಯೂಟ್ಯೂಬ್ ಚೇಂಜ್ ಆಗುತ್ತೆ, ತಲೆಹಾಳು ಮಾಡುತ್ತೆ. ನೀವು ಒಂದು ದಿನ 8 ಗಂಟೆ ಮಾಡ್ತೀರ ಅಂದರೆ 8 ಗಂಟೆಗೆ ಹಾಕಬೇಕು. ಡೈಲಿ ಒಂದೊಂದು ಶಾರ್ಟ್ಸ್ ಹಾಕಿ, ಮತ್ತು ಟ್ಯಾಗ್ಗಳನ್ನ ಸರಿ ಯೂಸ್ ಮಾಡಿ. ನಂದೇ ಕಾಪಿ ಮಾಡಿದ್ರೂ ಅಡ್ಡಿಲ್ಲ, ಇಲ್ಲ ಬೇರೆ ಯಾರದು ನಿಮ್ಗೆ ಯಾವ್ದಾದ್ರು ವಿಡಿಯೋ ರೀಚ್ ಆಗಿದ್ದೀರ ಅಂದರೆ ಜಾಸ್ತಿ 1,000,000 ಗಟ್ಟಲೆ ಹೋಗಿದ್ರೆ ಅವ್ರದ್ದು ಕಾಪಿ ಮಾಡಾಕ್ತಿರೋಲ್ಲ, ಏನು ತಲೆ ಏನು ಹೋಗ ಮಾಡಿಲ್ಲ. ಒಂದು ಏನು ವಿಶೇಷವಾಗಿ ಹೇಳಬೇಕು ಅಂದರೆ, ಬೇರೆ ಯಾರ್ದು ವಿಡಿಯೋ ಹಾಕೋಕೋಬೇಡಿ, ನೀವು ಮಾಡಿರೋದೇ ಅಥವಾ ನಿಮ್ಮದು ಗೇಮ್ ಪ್ಲೇ ಇರುತ್ತಲ್ಲ ಅದೇ ವಿಡಿಯೋನ ಹಾಕಿ, ಆಯಿತಾ? ನಿಮಗೆ 1,000 ಸಬ್ಸ್ಕ್ರೈಬರ್ಸು ವಾಚ್ ಅವರ್ಸು ಕಂಪ್ಲೀಟ್ ಆಗುತ್ತೆ, ಅದಂತೂ ಪಕ್ಕ. ನೀವು TDMಅಲ್ಲಿ ಮಾಸ್ಟರ್ ಇದೆ ಅಂದರೆ TDM ಗೇಮ್ ಪ್ಲೇನೇ ಹಾಕ್ರಿ, ಇಲ್ಲ ಗೇಮ್ ಪ್ಲೇ 15-20 ಕಿಲೋ ಹೊಡಿತೀರ, ಇಲ್ಲ ಒಂದು 10 ಮಿನಿಮಮ್ 10 ಕಿಲೋ ಅಂತಲೇ ಹೊಡಿತೀರಿ ಅಂತ ಹೇಳಿ. ಡೇಲಿ ವಿಡಿಯೋ ಹಾಕ್ತಾಯಿರಿ, ವಿಡಿಯೋ ಹಾಕ್ತೀರ ಅಂದರೆ ವಿಡಿಯೋನೇ ಹಾಕಿ, ಶಾರ್ಟ್ಸ್ ಹಾಕ್ತೀನಿ ಶಾರ್ಟ್ಸೇ ಹಾಕಿ, ರೀಚ್ ಅಂತೂ ಸಿಗುತ್ತೆ. ಆದರೆ ನೀವು ಡೈಲಿ ಒಂದೇ ಥರ ಟೈಮಿಂಗಲ್ಲಿ ಆ ಟೈಮಿಂಗಲ್ಲಿ 8 ಗಂಟೆ ಅಂದರೆ 8 ಗಂಟೆನೇ ಹಾಕ್ತಾ ಇರಬೇಕು, ಡೈಲಿ ಹಾಕ್ತಾನೇ ಇರಬೇಕು. ಯೂಟ್ಯೂಬ್ ಏನಂದರೆ ಒಂದು ವಾರಕ್ಕೆ ಒಂದ್ಸಲ ಹಾಕ್ತೀರ ಅಂದರೆ ಒಂದು ವಾರಕ್ಕೆ ಒಂದ್ಸಲನೇ ಹಾಕಿ, ಬೇಜಾರಿಲ್ಲ. ಇಲ್ಲ ಒಂದು ವಾರಕ್ಕೆ ಒಂದ್ಸಲ ಸ್ಟ್ರೀಮ್ ಮಾಡ್ತೀನಿ, ಒಂದು ವಾರಕ್ಕೆ ಒಂದ್ಸಲ ಸ್ಟ್ರೀಮ್ ಮಾಡಿ, ಬಾಕಿ ದಿನ ವೀಡಿಯೋಸ್ ಹಾಕ್ತಾಯಿರಿ. ಆ ಥರ ಮಾಡ್ತಾಯಿದ್ರೆ ನಿಮಗೆ ವಾಚ್ ಅವರ್ಸು ಕಂಪ್ಲೀಟ್ ಆಗುತ್ತೆ, ರೀಚು ಸಿಗುತ್ತೆ. ಇಷ್ಟೆಲ್ಲ ಹೇಳ್ತಿದ್ದೀರಾ, ನಿಮಗೇನಕ್ಕಾಗಿಲ್ಲ ಅಂತಕ್ಕೆ ಮಾತ್ರ ಕೇಳಕ್ಕೆ ಬರಬೇಡ್ರಿ ಕಾಮೆಂಟಲ್ಲಿ. ಯಾಕೆಂದರೆ ನಮ್ಗೆ ಸಮಯ ಇಲ್ಲ, ನಾವು ಇರೋ ಸಮಯದಲ್ಲಿ ನಾವು ಮಾಡ್ತೀವಿ. ನಮಗೆ ಯೂಟ್ಯೂಬಿಂದ ಮಾನಿಟೈಸ್ ಆಗುತ್ತೆ ಅದಾಗುತ್ತೆ ಇದಾಗುತ್ತೆ ಅಂತ ನಾವಿಲ್ಲ, ಒಟ್ಟು ನಾವು ಮಾಡ್ತಿದ್ದೀವಿ ಅಷ್ಟೇ, ನಾವು ಮಾಡೋ ಕೆಲಸ ಬಿಡ್ತಾ ಇಲ್ಲ. ನೀನು ಹೇಳಬೇಕು. ಹಾಂ, ಮತ್ತೆ ಹೇಳೋದಂದರೆ ಟೀಮೇಟ್ ವಾಯ್ಸು, ನೀವು ಗೇಮ್ ನೇರ ಪ್ರಸಾರ ಮಾಡ್ತೀರಾ ಅಂದರೆ ಸ್ವಲ್ಪ ಖುಷಿ ಖುಷಿಯಾಗಿ ನೀವು ಎಂಜಾಯ್ ಮಾಡಿಕೊಂಡು ಮಾಡಿದ್ರೆ, ಅಂದರೆ ನೀವು ಖುಷಿ ಖುಷಿಯಾಗಿದ್ದರೆ ಬೇರೆಯವ್ರನ್ನ ಖುಷಿ ಪಡಿಸ್ಬೋದು. ನೀವೇ ಖುಷಿಯಾಗಿಲ್ಲ ಅಂದರೆ ನೀವು ಬೇರೆಯವ್ರನ್ನ ಖುಷಿ ಪಡೋಕ್ಕಾಗಿಲ್ಲ, ಆಯಿತಾ? ನೀವು ಖುಷಿ ಖುಷಿಯಿಂದ ಮಾಡಿದ್ರೆ ಒಬ್ಬರು ಬರ್ತಾರೋ ಇಬ್ಬರು ಬರ್ತಾರೋ 4 ಜನ ಬರ್ತಾರೋ ಅದು ಗೊತ್ತಿಲ್ಲ, ಆದರೆ ನೀವು ಮಾಡ್ತಾನೆ ಇರಬೇಕು. ನೀವು ಅದನ್ನ ತಪ್ಪಿಸ್ಲೇಬಾರ್ದು, ಒಂದು ದಿನ ಬಂದಿಲ್ಲ, 2 ದಿನ ಬಂದಿಲ್ಲ, 3ನೇ ದಿನ ಬಂದೇ ಬರ್ತಾರ, ಆದರೆ ನೀವು ಪರಿಶ್ರಮ ಬಿಡಬಾರ್ದು. ಆಯಿತು, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್. ಮತ್ತೇನಿಲ್ಲ, ಇನ್ನೊಂದು ಏನಂದರೆ, ಹ್ಞೂ, ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತೀರಂದ್ರೆ ಮಾಡೋಕ್ಕೆ ಹೋಗೋದು ನಿಮ್ಮ ಇಷ್ಟ, ಸಾಲ ಮಾಡಿ ಸುಲ ಮಾಡಿ ಏನು ಬೇಕಾದ್ರೆ ಮಾಡಿರಿ. ಕ್ವಾಲಿಟಿ ಕೊಡಬೇಕು ಅಂದರೆ ನೀವು ಪಿ ಸಿ ಗೀಸಿ, ಮತ್ತೇನು ಐಫೋನ್ ಇರ್ಬೋದು, ಐಫೋನ್ ನೀವು ತಗತ್ತೀರ ಅಂದರೆ ನಿಮ್ಮ ಇಷ್ಟ, ನಾವೇನು ಹೇಳೋಕ್ಕಾಗಲ್ಲ, ಇದ್ದೋ ತಗತ್ತಾರೆ, ಆಯಿತಾ? ಐಫೋನಲ್ಲೂ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ನೋಡಿರಿ, ಸಾಲ ಗಿಲ್ಲ ಮಾಡಿಕೊಂಡು ಮಾಡೋಕೆ ಹೋಗ್ಬೇಡ್ರಿ, ಯಾಕಂದರೆ ಯೂಟ್ಯೂಬಲ್ಲಿ ಆ ರೇಂಜಿಗೆಲ್ಲ ನಿಮಗೆ ಕಾಸು ಬರುತ್ತೆ ಅಂತ ಅಂದ್ಕೋಬಿಟ್ರಿ ಪಟ್ ಅಂತ. ಬಟ್ ಕಂಟೆಂಟು ಇಂಪಾರ್ಟೆಂಟು, ಕಂಟೆಂಟ್ ಅಂದರೆ ಅದೇ ನಿಮ್ಮ ಗೇಮ್ ಪ್ಲೇ, ನೀವು ಕೊಡೋ ಕಾಮೆಂಟ್ರಿ ಅಂತಾರಲ್ಲ ಅದು,
ಅದನ್ನೆಲ್ಲ ನೋಡಿ ಖುಷಿಯಾಗಿರ್ಬೇಕು. ಕ್ಯೂರಿಯಾಸಿಟಿ ಬರಬೇಕು ಜನರಿಗೆ. ಕ್ಯೂರಿಯಾಸಿಟಿ ಬಂದರೆ ಮಾತ್ರ ನಿಮ್ಗೆ ನೋಡೋಕೆ ಬರ್ತಾರೆ, ಇಲ್ಲಾಂದರೆ ಬರೋಲ್ಲ. ಟಿ ಡಿ ಎಂ ಮಾಡಿದಾಗ ಬರ್ತಾರೆ, ನಮ್ಮ ಟಿ ಡಿ ಎಂ ಮಾಡಿದಾಗ ಬರೋಲ್ಲ. ಯಾಕಂದ್ರೆ ನಮ್ಮ ಜನ ಚೇಂಜ್ ಇದಾವ್ರೆ, ನಮ್ಮ ಸಬ್ಸ್ಕ್ರೈಬರ್ಸೇ ಚೇಂಜ್ ಇದಾವ್ರಿ. ಅವರೊಂಥರ ಚಿತ್ರ ಪತ್ತಲ್ಲ, ವಿಚಿತ್ರ ಪಾರ್ಟಿಗಳು ಬರ್ತಾರೆ, 2 ನಿಮಿಷ ಇರ್ತಾರೆ, ಹಂಗೆ ಹೋಗ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಿಗುವ.